ಲುಧಿಯಾನದಿಂದ ಜನ ಜೈಪುರಿಗೆ ಕೆಲವು ಹಾಸ್ಪಿಟ್ಲ್ ಜೈಪುರದಾಗ ಕ್ಯಾನ್ಸರ್ ಹಾಸ್ಪಿಟಲ್ ಅಲ್ಲಿ ತೋರಿಸ್ಲಿಕ್ಕೆ ಬರ್ತಾರೆ. ಈ ಮಟ್ಟಿಗೆ ನಾವು ಮುಟ್ಟಿದ್ವಿ. ಆಧುನಿಕತೆ ಮತ್ತು ವಿದೇಶಿ ನಾಲೆಜು ನಮ್ಮ ನಾಲೆಜ್ ಜೊತೆಗೆ ಹೊಂದಾಣಿಕೆ ಮಾಡಿ ಯಾವುದು ಉತ್ತಮವಾಗುತ್ತೆ ಅದನ್ನು ನಾವು ಮಾಡೋ ಪ್ರಯತ್ನ ಮಾಡಬೇಕಾಗ್ತಾಯಿವಿ. ನಾವು ಕಾರ್ಬನ್ ಕಾಪಿಯಾಗಿ ಪಕ್ಕದ ಹೊಲದ ನಾವು 5,000 ರೂಪಾಯಿ ಸಿಂಪಡಣೆ ಮಾಡಿದ್ರೆ ನಾವು 10,000 ರೂಪಾಯಿ ಸಿಂಪಡಣೆ ಮಾಡೋದು ಬೇಡ. ಆ ರೀತಿಯಿಂದ ನಾವು ಒಂದು ಉತ್ತಮ ಕೃಷಿಕರಾಗಿ ಉತ್ತಮ ದೇಶದ ಭವಿಷ್ಯಕ್ಕಾಗಿ ನಾವೆಲ್ಲ ದುಡಿಯುವ ಒಂದು ಸಂಕಲ್ಪವನ್ನು ಮಾಡೋಣ ಅಂಥೇಳಿ ತಮ್ಮಲ್ಲಿ ಒಂದು ವಿನಯಪೂರ್ವಕವಾಗಿ ಕೇಳಿಕೊಂಡು ನಾನು 2 ಮಾತಿಗೆ ವಿರಾಮ ಮಾಡ್ತೀನಿ. ಸಾಧನೆ ಎಂದರೆ ಮಾಡಬೇಕಾದದ್ದು ಏನೂ ಇಲ್ಲ, ಮಾಡುವ ಕೆಲಸವನ್ನೇ ನಿಷ್ಠೆಯಿಂದ ಮಾಡಿದರೆ ಅದೇ ಸಾಧನೆ. ಯು ಆರ್ ಎ ಗ್ರೇಟ್ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಸರ್. ಈ ಕಾರ್ಯಕ್ರಮವನ್ನು ಕುರಿತು ಹಿತನುಡಿಗಳನ್ನಾಡಿದ ನಿಮಗೆ ಮತ್ತೊಮ್ಮೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ಯಾವುದೇ ಕಾರ್ಯಕ್ರಮಗಳಿಗಾದರೂ ಬೆನ್ನೆಲುಬಾಗಿರುವ ಹಾಗೆ ಈ ವಿಶೇಷ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಿಮ್ಮೆಲ್ಲ